ನಮಸ್ಕಾರ, ಸುದ್ದಿ ಜಂಕ್ಷನ್ಗೆ ಸ್ವಾಗತ. ನಾನು ಪವಿತ್ರ ಪಾಟೀಲ್. ಮೊದಲಿಗೆ ಹೆಡ್ಲೈನ್ಸ್. ಹಿರಿಯ ಪತ್ರಕರ್ತ ಹಾಗೂ ಎಸ್ಎಸ್ಬಿ ಟಿವಿ ನಿರ್ದೇಶಕರಾದ ಶಂಕರ್ ಕೋಡ್ಲಾ ಅವರ ಧರ್ಮಪತ್ನಿ ಏನಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಕಾಲೇಜಿನ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿದ ಶ್ರೀಮತಿ ಬಿ ಸುರೇಖಾ ಕೋಡ್ಲಾ. ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬರು ಮಗಳು ಸೇರಿದಂತೆ ಅಪಾರ ಬಂಧುಗಳಿಂದ ಆಗಲಿದ್ದಾರೆ. ಮಹದಾಯಿ ಯೋಜನೆ ಅನುಷ್ಠಾನಕ್ಕೆ ಆಗ್ರಹಿಸಿ ದೆಹಲಿ ಚಲೋ. ಪಾದಯಾತ್ರೆ ಮೂಲಕ ದೆಹಲಿಗೆ ಪ್ರಯಾಣ ಬೆಳೆಸಲಿರುವ ರೈತರು ಪ್ರಧಾನಿ ನರೇಂದ್ರ ಮೋದಿ ಕೇಂದ್ರ ಜಲಸಂಪನ್ಮೂಲ ಸಚಿವರ ಭೇಟಿ ಮಾಡಿ ಮನವಿ ಸಲ್ಲಿಸುತ್ತೇವೆ. ರೈತ ಮುಖಂಡ ಬಸಪ್ಪ ಹೇಳಿಕೆ. ಕೋಲಿ ಸಮಾಜದ ಹಿರಿಯ ಧುರೀಣ ವಿಠಲ್ ಹೇರೂರವರ ಸಿದ್ಧಾಂತಗಳು ಯುವಕರಿಗೆ ಅಗತ್ಯ. ಹೇರೂರ್ ಅವರು ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಗಮನ ಸೆಳೆದ ವ್ಯಕ್ತಿ. ವಿಧಾನ ಪರಿಷತ್ತಿನ ಸದಸ್ಯ ತಿಪ್ಪಣ್ಣಪ್ಪ ಕಮಕನೂರ್ ಕಿವಿಮಾತು. ಇದೀಗ ವಾರ್ತೆಗಳ ವಿವರ. ಹಿರಿಯ ಪತ್ರಕರ್ತ ಹಾಗೂ ಎಸ್ಎಸ್ಬಿ ಟಿವಿಯ ನಿರ್ದೇಶಕರಾದ ಶಂಕರ್ ಕೋಡ್ಲಾ ಅವರ ಧರ್ಮಪತ್ನಿ ಶ್ರೀಮತಿ ಬಿ ಸುರೇಖಾ ಕೋಡ್ಲಾ ಅವರು ಭಾನುವಾರ ರಾತ್ರಿ ನಿಧನರಾದರು. ಇಬ್ಬರು ಗಂಡು ಮಕ್ಕಳು ಮತ್ತು ಒಬ್ಬಳು ಮಗಳಿದ್ದಾಳೆ. ಮಲ್ಲಿಕಾರ್ಜುನ ಖರ್ಗೆ ಕಾಲೇಜಿನ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿದ್ರು. ಪತಿ, ಇಬ್ಬರು ಪುತ್ರರು ಪುತ್ರಿ ಅಗಲಿದ್ದಾರೆ. ಕಲಬುರಗಿ ನಗರದ ಹಳೆ ಆರ್ಟಿಒ ಕಚೇರಿ ಹಿಂಭಾಗದ ರುದ್ರಭೂಮಿಯಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ ಎಂದು ಕುಟುಂಬದ ಮೂಲಗಳು ತಿಳಿಸಿವೆ. ಸುರೇಖಾ ಕೋಡ್ಲಾ ಅಕ್ಕ ಅವರು ನಮ್ಮ ಮಧ್ಯ ಇಲ್ಲ, ತುಂಬಾ ದುಃಖದ ಸಂಗತಿ. ಅವರೊಬ್ಬರು ಪ್ರಿನ್ಸಿಪಲ್ ಇದ್ದರು, ಅವರು ಆಮೇಲೆ ಸ್ಟೂಡೆಂಟ್ ಫ್ರೆಂಡ್ಲಿ ಇದ್ದರು. ಅದಕ್ಕಾಗಿ ಇವಾಗ ಮಧ್ಯ ಇಲ್ಲ, ಅವ್ರ ಕುಟುಂಬಕ್ಕೆ ಶಕ್ತಿ ಕೊಡಲಿ ಅಂತ ನಾವು ದೇವ್ರ ಹತ್ರ ಪ್ರಾರ್ಥಿಸ್ತೀನಿ ಹಾಗೂ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಬೇಡ್ಕೋತೀನಿ. ಧನ್ಯವಾದ. ಸುರೇಖಾ ಅವರು ನನ್ನ ಬಹಳ ಆತ್ಮೀಯ ಗೆಳತಿ ಕೂಡ. ಅವರು ಉತ್ತಮ ಆಡಳಿತ ಕೊಟ್ಟು ಸಂಸ್ಥೆ ಪಾಟೀಲ್ ಖರ್ಗೆ ಕಾಲೇಜಲ್ಲಿ ಪ್ರಾಚಾರ್ಯರಾಗಿ ಕೆಲಸ ಮಾಡ್ತಿದ್ದರು. ಅವರ ನನ್ನ ಬಾಂಧವ್ಯ ಬಹಳ ಆತ್ಮೀಯವಾಗಿತ್ತು. ಬಹಳಷ್ಟು ಸಲ ಸ್ಕ್ವಾಡ್ ಡ್ಯೂಟಿ ಅದ ಹೋದಾಗ ಬಹಳ ಮಕ್ಕಳ ಬಗ್ಗೆ ಬಹಳ ಕಾಳಜಿ. ಯಾವುದಾದ್ರು ನನ್ನ ಎಕ್ಸಾಮಿನೇಷನಲ್ಲಿ ಕೂಡ ಏನಾದ್ರು ಸ್ವಲ್ಪ ಸ್ಟ್ರಿಕ್ ಇರಲಿ ಮೇಡಮ್ ಇರಲಿ ಅಂತಂದರೆ ಬಡವರ ಮಕ್ಕಳ ಬಗ್ಗೆ ಬಹಳ ಕಾಳಜಿ ಆಗುತ್ತೆ. ಇವತ್ತು ಅವ್ರು ನಮ್ಮನ್ನು ಅಗಲಿದ್ದಾರೆ. ನನಗೆ ಯಾವ ವರ್ಡ್ಸ್ಗಳಿಲ್ಲ ಆ ಒಂದು ದುಃಖವನ್ನು ವ್ಯಕ್ತಪಡಿಸ್ಲಿಕ್ಕೆ. ದೇವರು ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಂತ ಈ ಮೂಲಕ ಕೋರ್. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ದಿವಸ ಯಾವ ಶಂಕರ್ ಕೋಡ್ಲರವರ ಪತ್ನಿಯಾದಂಥ ಸುರೇಖರವರು ನಿಧನರಾಗಿದ್ದಾರೆ. ಅವರ ಆತ್ಮಕ್ಕೆ ದೇವರು ಚಿರಶಾಂತಿಯನ್ನು ಕೊಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸಿಕೊಳ್ತೇನೆ. ಯಾಕಂದರೆ ಅವರು ಈ ಜೀವನದಲ್ಲಿ ಅನೇಕ ಕಷ್ಟ ನಷ್ಟಗಳನ್ನು ಅನುಭವಿಸಿ ಶಂಕರ್ ಕೋಡ್ಲರವರಿಗೆ ಒಂದು ಒಳ್ಳೆಯ ಕೆಲಸ ಕಾರ್ಯಗಳಲ್ಲಿ ಸಹಕಾರವನ್ನು ಸಹಾಯವನ್ನು ನೀಡಿದಂಥ ವ್ಯಕ್ತಿ, ಬಹಳ ಒಳ್ಳೆಯ ಆದರ್ಶ ವ್ಯಕ್ತಿಗಳಾಗಿ ಪ್ರಿನ್ಸಿಪಲರಾಗಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಆದ್ದರಿಂದ ಅವರು ಈ ಜೀವನದ ಒಂದು ಕೊನೆಯ ಗಳಿಗೆಯನ್ನು ನೆನೆಸುತ್ತಾ ಅವರ ಆತ್ಮಕ್ಕೆ ಶಾಂತಿಯನ್ನು ಕೊಡಲಿ ಅಂತೇಳಿ ಆ ಪರಮಾತ್ಮನಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ಮಹದಾಯಿ ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನಕ್ಕೆ ಆಗ್ರಹಿಸಿ ಪಕ್ಷಾತೀತ ರೈತ ಹೋರಾಟ ಸಮಿತಿಯ ರೈತರು ದಿಲ್ಲಿ ಚಲೋ ಚಳವಳಿ ನಡೆಸಿದರು. ನಗರದ ಆಕ್ಸ್ಫರ್ಡ್ ಕಾಲೇಜಿನಿಂದ ಪಾದಯಾತ್ರೆ ನಡೆಸಿದ ರೈತರು ಕಿತ್ತೂರು ಚೆನ್ನಮ್ಮ ವೃತ್ತದ ಮೂಲಕ ಶಹರದ ರೈಲು ನಿಲ್ದಾಣದ ಮೂಲಕ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಇನ್ನು ಗೋವಾ ಸರ್ಕಾರ ಯೋಜನೆ ಅನುಷ್ಠಾನಗೊಳಿಸಲು ಅಡ್ಡಗಾಲು ಹಾಕುವ ಮೂಲಕ ಪರಿಸರದ ನೆಪವೊಡ್ಡಿ ರಾಜ್ಯದ ಪಾಲಿನ ನೀರನ್ನು ನೀಡಲು ನಿರಾಕರಿಸುತ್ತಿದೆ. ಈಗಾಗಲೇ ಮಹದಾಯಿ ನ್ಯಾಯಾಧೀಕರಣವು ತೀರ್ಪು ನೀಡಿದ್ದು ಈ ಮೂಲಕ ರಾಜ್ಯದ ಪಾಲಿನ ನೀರಿನ ಬಳಕೆಗೆ ಸಂಪೂರ್ಣ ಅನುಮತಿ ನೀಡಿದ್ರೂ ನ್ಯಾಯಾಧೀಕರಣ ತೀರ್ಪನ್ನು ಉಲ್ಲಂಘಿಸುವ ಮೂಲಕ ಈ ಭಾಗದ ಕುಡಿಯುವ ನೀರಿನ ಯೋಜನೆಗೆ ಅಡ್ಡಗಾಲನ್ನು ಹಾಕುತ್ತಿದ್ದು ಕೂಡಲೇ ಯೋಜನೆ ಅನುಷ್ಠಾನಕ್ಕೆ ಆಗ್ರಹಿಸಿ ದೆಹಲಿ ಚಲೋ ನಡೆಸುತ್ತಿದ್ದು ಈ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಕೇಂದ್ರ ಜಲಸಂಪನ್ಮೂಲ ಸಚಿವ ಹಾಗೂ ಸಚಿವ ಪ್ರಹ್ಲಾದ್ ಜೋಶಿ ಅವರನ್ನು ಭೇಟಿ ಮಾಡಿ ಯೋಜನೆ ಅನುಷ್ಠಾನಗೊಳಿಸಲು ಒತ್ತಾಯಿಸಲಾಗುವುದು ಎಂದು ಹೋರಾಟಗಾರರು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಮಿತಿ ಅಧ್ಯಕ್ಷ ಬಸಪ್ಪ ಬಿರಣ್ಣನವರ್, ಸುಭಾಷ್ ಚಂದ್ರ ಗೌಡ, ಹೇಮನ್ ಗೌಡ, ಬಸನ್ ಗೌಡರು ಸೇರಿದಂತೆ ಪಕ್ಷಾತೀತ ರೈತ ಹೋರಾಟ ಸಮಿತಿಯ ನೂರಾರು ಸದಸ್ಯರು ಇದ್ದರು. ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ, ಮಹದಾಯಿ ಕಳಸಾ ಬಂಡೂರಿ ಹೋರಾಟಕ್ಕೆ ಚಲೋ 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 ಎಲ್ಲಿವರೆಗೆ ಹೋರಾಟ.
ಯಾದಗಿರಿ ಜಿಲ್ಲೆಯ ವಡಗೇರೆ ತಾಲೂಕಿನ ಗೋನಾಳ ಗ್ರಾಮದ ಗಡೆ ದುರ್ಗಾದೇವಿಗೆ ಪತ್ರ ಬರೆಯುವ ಮೂಲಕ ಡಿಕೆಶಿಗೆ ಸಂಕಷ್ಟ ನಿವಾರಣೆಯಾಗಲಿ ಎಂದು ಹೇಳಿದ್ದಾರೆ. ಈ ಮಧ್ಯೆ ಯಾದಗಿರಿಯ ಗಡೆ ದುರ್ಗಾದೇವಿ ಅರ್ಚಕರಿಗೆ ಪತ್ರ ಕಳಿಸಿಕೊಟ್ಟರು. ಅವರು ಕೇಸ್ನಿಂದ ಮುಕ್ತಿ ಸಿಗುವಂತೆ ದೇವಿಗೆ ಮೊರೆ ಹೋಗಿದ್ದಾರೆ. ಆಲ್ ಕೇಸ್ ಶುಡ್ ಡಿಲೀಟ್ ಎಂದು ತಮ್ಮ ಹಸ್ತಾಕ್ಷರದಲ್ಲಿ ಬರೆದ ಪತ್ರ. ಇತ್ತೀಚೆಗೆ ಬೆಂಗಳೂರಿಗೆ ತೆರಳಿ ಡಿಕೆಶಿಗೆ ಭೇಟಿಯಾದ ದೇಗುಲದ ಅರ್ಚಕ ಮಹದೇವಪ್ಪ ಪೂಜಾರಿಗೆ ನೀಡಿ ಸಂಕಷ್ಟ ನಿವಾರಣೆಗೆ ಪೂಜೆ ಮಾಡುವಂತೆ ಸೂಚಿಸಿದ್ದರು. ಹೀಗಾಗಿ ಪತ್ರವನ್ನು ಪಡೆದ ಮಂದಿರ ಪೂಜಾರಿ ಮಹದೇವಪ್ಪ ದೇವಿ ಮಡಿಲಲ್ಲಿ ಇಟ್ಟು ಪೂಜೆ ಸಲ್ಲಿಸಿದ್ದಾರೆ. ಕಳೆದ ವರ್ಷ ನಡೆದ ಜಾತ್ರೆಗೆ ಬರುವುದಾಗಿ ಹೇಳಿ ಕೊನೆ ಕ್ಷಣದಲ್ಲಿ ಡಿಕೆಶಿ ಬಂದಿರಲಿಲ್ಲ, ಹೀಗಾಗಿ ದೇವಿ ಮುನಿಸಿಕೊಂಡಿದ್ದಾಳೆ ಅನ್ನೋ ಮಾತು ಭಕ್ತ ವಲಯದಲ್ಲಿ ಕೇಳಿಬಂದಿತ್ತು. ಹೀಗಾಗಿ ಮಂದಿರ ಅರ್ಚಕ ಮಹದೇವಪ್ಪ ಪೂಜಾರಿ ಕೈಯಲ್ಲಿ ಪತ್ರ ಬರೆದು ಕೊಟ್ಟಿರುವ ಡಿಕೆಶಿ ಮುಂದಿನ ವರ್ಷ ನಡೆಯುವ ಜಾತ್ರೆಗೆ ಬರುವುದಾಗಿ ತಿಳಿಸಿದ್ದಾರೆ. ಪೂಜಾರಿ ಕುಟುಂಬದವರಿಗೆ ಹಾಗೂ ಒಂದು ಗ್ರಾಮಸ್ಥರಿಗೂ ಕೂಡ ನಾವು ಮೊದಲನೇದಾಗಿ ಸ್ವಾಗತ ಕೋರುತ್ತ ಈ ಒಂದು ಡಿ ಕೆ ಶಿವಕುಮಾರ್ ಅವರೇ ಸ್ವತಃ ಈ ಒಂದು ತಾಯಿಯ ಬಿಡುಗಡೆಗೊಳಿಸಿದ್ದಾಳೆ, ನನ್ನನ್ನು ಕಾಪಾಡಿದ್ದಾಳೆ ಅಂತೇಳಿ ಅವರೇ ಒಂದು ಸ್ವತಃ ಒಂದು ಪತ್ರವನ್ನು ಬರೆದು ಆ ತಾಯಿಯ ಒಂದು ಸನ್ನಿಧಿಯಲ್ಲಿಟ್ಟು ಪೂಜೆ ಸಲ್ಲಿಸಲು ಅವರೇ ಸ್ವತಃ ಕಳಿಸಿದ್ದಾರೆ ಒಂದು ಪತ್ರವನ್ನು. ಅದೇ ರೀತಿಯಾಗಿ ಇಲ್ಲಿ ಒಂದು ಮಹದೇವ ಪೂಜಾರವರು ಕೂಡ ಹಲವಾರು ಸಲ ಅವರನ್ನು ಭೇಟಿಯಾಗಿ ಅವರ ರಕ್ಷಣೆಗೆ ಕಂಕಣಬದ್ಧರಾಗಿ ನಿಂತು ಯಾವುದೇ ರೀತಿಯಾಗಿ ನೀವು ಭಯಪಡುವ ಅವಶ್ಯಕತೆ ಇಲ್ಲ, ನಿಮ್ಮ ಜೊತೆ ಆ ಒಂದು ದುರ್ಗಾದೇವಿ ಇದ್ದಾಳೆ ಅಂತೇಳಿ ಅವರಿಗೆ ಧೈರ್ಯ ತುಂಬಿ ಕೂಡ ಬಂದಿದ್ದಾರೆ. ಆದ್ದರಿಂದ ಈ ಒಂದು ಪೂಜೆ ಒಂದು ವಿಶೇಷ ಕಾರ್ಯಕ್ರಮದ ಕುರಿತು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಮತ್ತು ಮಾಜಿ ಎಂ ಎಲ್ ಸಿಗಳಾದಂತಹ ಸನ್ಮಾನ್ಯ ಶ್ರೀ ಚನ್ನರೆಡ್ಡಿಗೌಡ ತುನ್ನೂರವರು ಕೂಡ ಒಂದೆರಡು ಅನಿಸಿಕೆಗಳು ಹೇಳ್ಬೇಕಂದ್ರೆ ಕೇಳ್ತಾರೆ. ಟ್ರಾಕ್ಟರ್ ಲೈಟ್ ಬೆಳಕಿನಲ್ಲಿಯೇ ನವಜೋಡಿಯ ಎಂಗೇಜ್ಮೆಂಟ್ ಕಾರ್ಯಕ್ರಮ ನಡೆಸಲಾಗಿದೆ. ಎಲ್ಲಿಯಂತೀರಾ ಈ ವರದಿ ನೋಡಿ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ನೀಲಕಂಠ ರಾಯನಗಡ್ಡಿ ಗ್ರಾಮದಲ್ಲಿ ಟ್ರಾಕ್ಟರ್ ಲೈಟ್ ಬೆಳಕಿನಲ್ಲಿ ಗ್ರಾಮದ ಅಮರಪ್ಪ ದುರ್ಗಮ್ಮ ದಂಪತಿಯ ಮಗಳಾದ ಮಾಧ್ಯಮಳ ನಿಶ್ಚಿತಾರ್ಥ ಕಾರ್ಯಕ್ರಮದ ಟ್ರಾಕ್ಟರ್ ಬೆಳಕಿನಲ್ಲಿ ಮಾಡಲಾಗಿದೆ. ಮಾಧ್ಯಮ ಹಾಗೂ ಸೋಮಣ್ಣ ಜೋಡಿಗಳ ನಿಶ್ಚಿತಾರ್ಥ ಕಾರ್ಯಕ್ರಮ ವಿದ್ಯುತ್ ಬೆಳಕು ಇಲ್ಲವೇ ಸೋಲಾರ್ ಬೆಳಕಿನಲ್ಲಿ ನಡೆಸಬೇಕಾಗಿತ್ತು. ಆದರೆ ಕೃಷ್ಣಾ ನದಿ ಪ್ರವಾಹಕ್ಕೆ ಗಡಿ ಗ್ರಾಮಕ್ಕೆ ಸಂಪರ್ಕ ಕಲ್ಪಿಸುವ ವಿದ್ಯುತ್ ಕಂಬಗಳು ಹಾನಿಯಾದ ಹಿನ್ನೆಲೆಯಲ್ಲಿ ಕಳೆದ 3 ತಿಂಗಳಿನಿಂದ ಗಡಿ ಜನರು ಕಗ್ಗತ್ತಲೆಯಲ್ಲಿಯೇ ವಾಸ ಮಾಡಿ ನರಕದ ಜೀವನ ಅನುಭವಿಸುತ್ತಿದ್ದಾರೆ. ಇದರಿಂದ ಅನಿಶ್ಚಿತಾರ್ಥಕ್ಕೂ ವಿದ್ಯುತ್ ಬೆಳಕು ಅಡ್ಡಿಯಾಗಿದೆ. ಸೋಲಾರ್ ವ್ಯವಸ್ಥೆ ಹಾಗೂ ವಿದ್ಯುತ್ ಕಂಬಗಳ ಸಂಪರ್ಕ ಹಾಳಾದ ಹಿನ್ನೆಲೆ ನೀಲಕಂಠರಾಯನ ಗಡಿ ಗ್ರಾಮದ ಜನರು 3 ತಿಂಗಳಿನಿಂದ ಕತ್ತಲಲ್ಲಿಯೇ ಜೀವನ ನಡೆಸುತ್ತಿದ್ದಾರೆ. ಜೆಸ್ಕಾಂ ಅಧಿಕಾರಿಗಳು ಬೇಗ ಕಂಬಗಳನ್ನು ಅಳವಡಿಸಿ ಬೆಳಕಿನ ಭಾಗ್ಯ ಕಲ್ಪಿಸಬೇಕಾಗುತ್ತೆ. ಆದರೆ ನಿಷ್ಕಾಳಜಿ ತೋರಿದ ಪರಿಣಾಮ ಈಗ 3 ತಿಂಗಳಿನಿಂದ ಕತ್ತಲಲ್ಲಿಯೇ ಜೀವನ ನಡೆಸುತ್ತಿದ್ದಾರೆ. ಗಣಗಾಪುರ ದತ್ತಾತ್ರೇಯ ದೇವಸ್ಥಾನಕ್ಕೆ ಭೇಟಿ ನೀಡಿದ ವಿಧಾನ ಪರಿಷತ್ತಿನ ಸದಸ್ಯ ತಿಪ್ಪಣ್ಣಪ್ಪ ಕಮಕ್ನೂರ್. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ಗಾಣಗಾಪುರದಲ್ಲಿರುವ ದತ್ತಾತ್ರೇಯ ದೇವಸ್ಥಾನಕ್ಕೆ ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕ್ನೂರ್ ಭೇಟಿ ನೀಡಿ ದತ್ತಾತ್ರೇಯ ದೇವಸ್ಥಾನದಲ್ಲಿ ದತ್ತನ ಪಾದುಕೆಗಳ ದರ್ಶನ ಪಡೆದರು. ಬಳಿಕ ಮಾತನಾಡಿದ ಅವರು, ದತ್ತ ದೇವರ ದರ್ಶನ ಪಡೆಯಬೇಕೆಂದು ಗಾಣಗಾಪುರಕ್ಕೆ ಆಗಮಿಸಿದ್ದು ಈ ನಾಡಿನ ಜನತೆಗೆ ಒಳ್ಳೆಯದಾಗಲಿ ಮತ್ತು ಉತ್ತಮ ಮಳೆ ಬೆಳೆಯಾಗಿ ರೈತರು ಸಮೃದ್ಧ ಜೀವನ ನಡೆಸುವಂತಾಗಲಿ ಎಂದು ದತ್ತನಲ್ಲಿ ಪ್ರಾರ್ಥಿಸಿದ್ದೇನೆ ಎಂದು ಹೇಳಿದರು. ನೀವು ಕ್ಯಾಮ್ರಾ ತೆಗಿರಣ್ಣ, ಸೆಲ್ಫಿ ಸೆಲ್ಫಿ ಅಣ್ಣ. ವಿಠಲ್ ಹೇರೂರ್ ಅವರ ವಿಚಾರ ಸಿದ್ಧಾಂತಗಳು ಯುವಕರಿಗೆ ಮಾದರಿಯಾಗಬೇಕೆಂದು ತಿಪ್ಪಣ್ಣಪ್ಪ ಕಮಕ್ನೂರ್ ಹೇಳಿದ್ದಾರೆ. ಕಲಬುರಗಿ ಜಿಲ್ಲೆಯ ಅಫಜಲ್ಪುರ್ ತಾಲೂಕಿನ ದೇವಲ ಗಾಣಗಾಪುರದಲ್ಲಿ ವಿಠಲ ಹೇರೂರ್ ಯುವ ಬ್ರಿಗೇಡ್ ನೇತೃತ್ವದಲ್ಲಿ ವಿಠಲ್ ಹೇರೂರ್ ಯುವ ಸಮಾವೇಶವನ್ನು ವಿಧಾನ ಪರಿಷತ್ ಸದಸ್ಯ ತಿಪ್ಪಣ್ಣಪ್ಪ ಕಮಕ್ನೂರ್ ಉದ್ಘಾಟಿಸಿ ಮಾತನಾಡಿದ ಅವರು, ಕೋಲಿ ಸಮಾಜದ ಹಿರಿಯ ಧುರೀಣ ದಿವಂಗತ ವಿಠಲ್ ಹೇರೂರ್ ಅವರ ವಿಚಾರ ಸಿದ್ಧಾಂತಗಳು ಯುವಕರಿಗೆ ಬಹಳ ಅಗತ್ಯವಾಗಿದೆ. ವಿಠಲ್ ಹೇರೂರ್ ಅವರು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಗಮನ ಸೆಳೆದ ವ್ಯಕ್ತಿಯಾಗಿದ್ದರು. ಅವರಿಂದ ಈ ಕೋಲಿ ಸಮಾಜಕ್ಕೆ ಉತ್ತಮ ಹೆಸರು ಬಂದಿದೆ. ಕೋಲಿ ಸಮಾಜ ಎಂದರೆ ವಿಠಲ್ ಹೇರೂರು, ವಿಠಲ್ ಹೇರೂರು ಎಂದರೆ ಕೋಲಿ ಸಮಾಜವಾಗಿದೆ. ಈ ಸಮಾಜಕ್ಕೆ ಧರ್ಮಗುರು ಕೊಟ್ಟ ಸಾಮಾಜಿಕ ನ್ಯಾಯ ನೀಡಿ ಹೋಗಿದ್ದಾರೆ. ಹೀಗಾಗಿ ನಾವು ಮತ್ತು ಯುವಕರು ಜೀವನದಲ್ಲಿ ಅಳವಡಿಕೆ ಮಾಡಿಕೊಂಡು ಮುಂದೆ ಸಾಗಿ ಹಾಗೂ ಚುನಾವಣೆಯಾದ 15 ದಿನಗಳಲ್ಲಿ ನಾನು ಈ ಕೋಲಿ ಸಮಾಜವನ್ನ ಎಷ್ಟಿಗೆ ಸೇರಿಸಿ ತೀರುತ್ತೇನೆ ಎಂದು ಹೇಳುತ್ತಿದ್ದವರು. ಈಗ ಸಾಕಷ್ಟು ದಿನಗಳು ಕಳೆದು ಹೋಗಿವೆ, ಈಗ ಅವರು ಎಲ್ಲಿದ್ದಾರೆ ಹುಡುಕಿಕೊಡಿ ಎಂದು ಮಾಜಿ ಸಚಿವ ಬಾಬುರಾವ್ ಚಿಂಚನಸೂರ್ ವಿರುದ್ಧ ಲೇವಡಿ ಮಾಡಿದ ಅವರು, ಈ ಸಮಾಜದಲ್ಲಿ ಸುಳ್ಳು ಹೇಳಿರುವ ರಾಜಕಾರಣಿಗಳಿಂದ ಜಾಗೃತರಾಗಿ ಎಂದು ಎಚ್ಚರಿಸಿದರು. ವಿಠಲ್ ಹೇರೂರ್ ಅವರು ಜೀವನ ಪರ್ಯಂತ ಹೋರಾಟ
ನಡೆಸಿ ಎಳೆದು ತಂದ ಸಮಾಜದ ರಥವನ್ನ ನಿಮ್ಮೆಲ್ಲರ ಸಹಕಾರ, ಗುರುಗಳ ಮಾರ್ಗದರ್ಶನ, ಆಶೀರ್ವಾದದಿಂದ ನಾನು ಪ್ರಾಮಾಣಿಕವಾಗಿ ಮುಂದೆ ತೆಗೆದುಕೊಂಡು ಹೋಗುತ್ತೇನೆ ಎಂದು ತಿಳಿಸಿದ ಅವರು, ಅಲ್ಲದೆ ಬರುವ ದಿನಗಳಲ್ಲಿ ವಿಠಲ್ ಏರೂರವರ ಹೆಸರಿನಲ್ಲಿ ಸರ್ಕಾರ ಕಡೆಯಿಂದ ಭವನ ನಿರ್ಮಾಣ ಮಾಡಿ ಅದಕ್ಕೆ ವಿಠಲ್ ಏರೂರವರ ನಾಮಕರಣ ಮಾಡುವುದಾಗಿ ಭರವಸೆ ನೀಡಿದರು. ಡಾಕ್ಟರ್ ಮಲ್ಲಿಕಾರ್ಜುನ್ ಮುಕ್ಕ, ಡಾಕ್ಟರ್ ಎಂಎಸ್ ಸಿರಿವಾಳ್, ಚಂದ್ರಶೇಖರ್ ಕಟ್ಟಿಮನಿ, ಶಿವಕುಮಾರ್ ನಾಟಿಕರ್, ಉಮೇಶ್ ಮುದ್ನಾಳ್, ಶಿವಾಜಿ ಮೆಟಗಾರ್, ಸುನೀತಾ ತಳವಾರ್, ಸರ್ದಾರ್ ರಾಯಪ್ಪ, ಮಲ್ಲಿಕ್ ಪಟೇಲ್, ಅಭಿ ಕಲ್ಲೂರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ತಾಲೂಕಾ ಕೋಲಿ ಸಮಾಜ ಅಧ್ಯಕ್ಷ ಶಂಕರ್ ಮ್ಯಾಕೇರಿ, ಭಗವಂತಪ್ಪ ಏರೂರ್, ರಾಜು ತಲಾರಿ, ಚಂದ್ರಶೇಖರ್ ಜಮಾದರ್, ರಾಜು ಉಕ್ಕಲಿ, ಶ್ರೀಪಾದ ಬೆಳಗುಂಪಿ ಇನ್ನಿತರರು ಇದ್ದರು. ನನ್ನ ಎಲ್ಲ ಮಕ್ಕಳು ಕಳೆಯಲು ನನ್ನ ಮೊದಲನೇ ಮಗ ಯಾರಾದರೂ ವಿಠಲ್ ಹೇರು ಅಂತ ಹೇಳಿ ಅವರು ಜೀವನವನ್ನು ಅವರನ್ನು ತಮ್ಮ ಉಡಿಯಲ್ಲಿ ಹಾಕಿ ಸಾಕಿ ಸಲವಿ ಉತ್ತಮವಾದಂತಹ ಕೆಲಸವನ್ನು ಕೂಡ ಅವರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಕೂಡ ಅವರ ತತ್ವ ಸಿದ್ಧಾಂತಗಳು ಕೂಡ ನಾವೆಲ್ಲ ಅಳವಡಿಸಿಕೊಂಡು ಹೋಗಬೇಕು. ನಮ್ಮ ಮುಕ್ಕ ಡಾಕ್ಟರ್ ಮಾತು ಹೇಳಿದ್ರು, ನಾನು ಡಾಕ್ಟರ್ ಮುಕ್ಕ ವಿಠಲ್ ಹೇರುರವರು ಈ ಭಗವಂತಪ್ಪ ಮುದುಕಣ್ಣವರು ಮತ್ತೆ ಇನ್ನಿತರ ಸಮಾಜ ಮುಖಂಡರು. ಭಾರತಕ್ಕೆ ಚಿನ್ನ ಹಾಗೂ ಬೆಳ್ಳಿ ಪದಕದೊಂದಿಗೆ ವಾಪಸ್ ತವರಿಗೆ ಬಂದ ಮಲ್ಲಪ್ಪ ಪೂಜಾರಿ. ಬೆಳ್ಳಿ ಕಂಚಿನ ಪದಕ ಪಡೆದ ಮಲ್ಲಪ್ಪಗೆ ಬೇಕಾಗಿದೆ ನೆರವಿನ ಹಸ್ತ. ಸಂಯುಕ್ತ ಭಾರತೀಯ ಕೇಲ್ ಫೌಂಡೇಶನ್ ಸಹಯೋಗದೊಂದಿಗೆ ಜಾಮ್ ಸ್ಪೋರ್ಟ್ಸ್ ಅವರು ದುಬೈನಲ್ಲಿ ಆಯೋಜಿಸಿದ ಯುನೈಟೆಡ್ ಇಂಟರ್ನ್ಯಾಷನಲ್ ಗೇಮ್ಸ್ ನವೆಂಬರ್ 2019 ಭಾರತದ ಪರ ಭಾಗವಹಿಸಿದ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ನಿಂಬಾಳ ಗ್ರಾಮದ ಮಲ್ಲಪ್ಪ ಪೂಜಾರಿಯವರು 5 ಕಿಲೋಮೀಟರ್ ಮ್ಯಾರಥಾನ್ ಓಟದಲ್ಲಿ ಚಿನ್ನ ಹಾಗೂ 10 ಕಿಲೋಮೀಟರ್ ಮ್ಯಾರಥಾನ್ ಓಟದಲ್ಲಿ ಬೆಳ್ಳಿ ಪದಕವನ್ನು ಪಡೆದು ತನ್ನ ತವರೂರಿಗೆ ಆಗಮಿಸಿ ತನ್ನ ಗುರು ಹಾಗೂ ತಾಯಿಯ ಆಶೀರ್ವಾದ ಪಡೆದರು. ದೇಶ ವಿದೇಶಗಳ ಮ್ಯಾರಥಾನ್ಗಳಲ್ಲಿ ಭಾಗವಹಿಸಿ ಹಲವಾರು ಚಿನ್ನ ಬೆಳ್ಳಿ ಕಂಚಿನ ಪದಕ ಹಾಗೂ ಪ್ರಶಸ್ತಿಗಳನ್ನು ಪಡೆದುಕೊಂಡಿರುವ ಪುಟ್ಟ ಗ್ರಾಮದ ಈ ಯುವ ಪ್ರತಿಭೆಗೆ ಇವರಿಗೆ ಆರ್ಥಿಕ ತೊಂದರೆಯಿಂದಾಗಿ ಹಲವಾರು ಅಂತಾರಾಷ್ಟ್ರೀಯ ಮ್ಯಾರಥಾನ್ಗಳಲ್ಲಿ ಭಾಗವಹಿಸುವ ಅವಕಾಶ ಕೈತಪ್ಪಿದ್ದು ಮಾತ್ರ ದುರಾದೃಷ್ಟಕರ. ಧಾರವಾಡದ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸವನ್ನ ಮಾಡಿಕೊಂಡು ಕುಟುಂಬ ಹಾಗೂ ದೇಶ ವಿದೇಶಗಳ ಮ್ಯಾರಥಾನ್ಗಳಲ್ಲಿ ಭಾಗವಹಿಸಲು ಖರ್ಚನ್ನು ನಿಭಾಯಿಸುವುದು ಕಷ್ಟಕರವಾಗುತ್ತದೆ ಎಂದು ಮಲ್ಲಪ್ಪ ಹಾಗೂ ಗ್ರಾಮಸ್ಥರು ಅಭಿಪ್ರಾಯಪಟ್ಟಿದ್ದಾರೆ. ಇಂತಹ ಪ್ರತಿಭೆಗೆ ಸರ್ಕಾರಿ ಸಂಘ ಸಂಸ್ಥೆಗಳು, ಕ್ರೀಡಾ ಇಲಾಖೆ ಹಾಗೂ ರಾಜಕೀಯ ಮುಸ್ತದಿಗಳು ಸಹಕಾರ ನೀಡಬೇಕಾಗಿದೆ. ಸಿಲ್ವರ್ ಮೆಡಲ್ ಪಡೆದುಕೊಂಡಿದ್ದೇನೆ. ಜಿಲ್ಲಾ ಮಟ್ಟಕ್ಕೆ ರಾಜ್ಯ ಮಟ್ಟದ ಫಸ್ಟ್ ಬಂದಾರ ಅಂತಕ್ಕಂಥ ಮಾತು ಕೇಳಿದರೆ ಅಭಿಮಾನದ ಮಾತದ. ಆದರೆ ನನ್ನ ಶಿಷ್ಯ ಏನು ಪೂಜಾರಿ ಹಾನಾಯಮ ರಾಷ್ಟ್ರ ಮಟ್ಟದೊಳಗೆ ಅಷ್ಟೇ ಅಲ್ಲ, ಅಂತಾರಾಷ್ಟ್ರ ಮಟ್ಟದೊಳಗೆ ಪರ ಭಾಗವಹಿಸಿಕೊಂಡು ಸುಮಾರಷ್ಟು ಬಂಗಾರದ ಪದಕ ಮತ್ತು ಬೆಳ್ಳಿ ಪದಕ ಪಡೆದದ್ದು ನಮ್ಮ ನಿಂಬಾಳ ಗ್ರಾಮಕ್ಕೆ ಅಷ್ಟೇ ಅಲ್ಲ, ಇಂಡಿ ತಾಲೂಕಿಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಒಂದು ಹೆಮ್ಮೆ ಪಡ್ತಕ್ಕಂಥ ಮಾತದ. ನಮ್ಮನ್ನ ಸಾಧನೆಯನ್ನು ಕಂಡುಕೊಂಡಾಗ ಇವತ್ತು ಸರ್ಕಾರ, ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಕೋಟಿ ಕೋಟಿ ರೂಪಾಯಿ ಖರ್ಚು ಮಾಡಿಕೊಂಡು ಒಂದು ಕ್ರೀಡಾ ಲೋಕಕ್ಕೆ ಅರ್ಪಣೆ ಮಾಡಿದಾಗಿನೂ ಸಹ ಸಾಧನೆ ಶೂನ್ಯ ಅಂತಕ್ಕಂಥ ಮಾತಿದ್ದಾಗ ಯಾವ ಒಂದು ಸರ್ಕಾರದ ಸಹಾಯ ಇಲ್ಲದೆ ಇವತ್ತಿನ ದಿವಸ ಪೂಜಾರಿ ಅಂತಕ್ಕಂಥ ನನ್ನ ಶಿಷ್ಯ ಅಂತಾರಾಷ್ಟ್ರ ಮಟ್ಟದೊಳಗೆ ಭಾಗವಹಿಸಿ ಸುಮಾರಷ್ಟು ಪಾರಿತೋಷಿಕಗಳನ್ನು ಪಡ್ಕೊಂಡನ ಅಂತಕ್ಕಂಥ ಮಾತು ನಮಗೆ ಹೃದಯ ತುಂಬಿ ಬರ್ತದೆ. ಅವನ ಸಾಧನೆ ಸಾಮಾನ್ಯ ಅಲ್ಲ, ಆ ಸಾಧನೆ ಮಾಡಲಿಕ್ಕೆ ಆ ದೇವರು ಆ ಚೈತನ್ಯ ಶಕ್ತಿ ಕೊಡಲಿ ಅಂತಕ್ಕಂಥ ಮಾತು. ಸರ್ಕಾರ ಇವತ್ತಿನ ದಿವಸ ಇಂಥ ಒಂದು ಗ್ರಾಮಾಂತರ ಪ್ರದೇಶದಲ್ಲಿರ್ತಕ್ಕಂಥ ಕ್ರೀಡಾ ಪ್ರತಿಭೆಗಳಿಗೆ ಗುರುತಿಸಿಕೊಂಡು ಇವತ್ತು ನೀವು ಬಂದಿರಿ ನೋಡಿರಿ, ಇಲ್ಲಿ ನಿಂಬಾಳಕ್ಕೆ ಬಂದು ಅವನ ಒಂದು ಸಾಧನೆಯನ್ನು ಕಂಡುಕೊಂಡಂಥವ್ರು ನೀವು, ನಿಮ್ಮನ್ನು ಮೆಚ್ಚತಕ್ಕಂಥದ್ದು ನಾನು. ಈ ಒಂದು ವಿಷಯ ಕ್ರೀಡಾ ಲೋಕಕ್ಕಾಗಲಿ ಕ್ರೀಡಾ ಇಲಾಖೆಗಾಗಲಿ ಅಧಿಕಾರಿಗಳಿಗಾಗಲಿ ನೋಡಿಕೊಂಡು ಅವನಿಗೆ ಸರ್ಕಾರದ ಒಂದು ಸಹಾಯ ಸಿಗ್ತಿತ್ತು ಅಂದರೆ ಅದು ಸಿಗಲಿ ಅಂತಕ್ಕಂಥ ಮಾತು. ನೀವು ಸರ್ಕಾರದ ಸಹಾಯ ಸಿಗದಿದ್ದರೂ ಸಹ ಸ್ವಯಂ ಸಾಧನೆಯಿಂದ ಸ್ವಯಂ ಖರ್ಚು ಮಾಡಿಕೊಂಡು ಇವತ್ತು ತುಂಬ ದೇಶ ಮೆಚ್ಚತಕ್ಕಂಥ ಒಂದು ಸಾಧನೆಯನ್ನು ಮಾಡಿದಾನೆ, ಸಾಮಾನ್ಯ ಅಲ್ಲ ಅಂತ ಶಿಷ್ಯ 100 ವರ್ಷ ಇರಪ್ಪ ಅಂದ್ರೆ ಬದುಕಲಿ, ಅವನ ಆರೋಗ್ಯ ಕೊಡಲಿ ದೇವರು, ಅವನ ಸಾಧನೆಯೊಳಗೆ ಉನ್ನತ ಮಟ್ಟ ಏರಲಿಕ್ಕೆ ಅವನಿಗೆ ಆಶೀರ್ವಾದ ಕೊಡಲಿ ದೇವರು, ಆಶೀರ್ವಾದ ಕೊಡಲಿ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಆರ್ ಎಸ್ ಕುಲಕರ್ಣಿ ಅಂತೇಳಿ ನಿಮ್ಮ ಗುರುದೇವರ ಆರ್ ಎಸ್ ಸ್ಕೂಲಿನೊಳಗೆ 38 ವರ್ಷ ದೈಹಿಕ ಶಿಕ್ಷಕನಾಗಿ ಸೇವೆ ಸಲ್ಲಿಸಿದ್ದೀನಿ. ಇನ್ನೊಂದು ವಿಶೇಷ ಅಂದರೆ ನನ್ನ ಶಿಷ್ಯ ಸುಮಾರು 8, 9, 10, 3 ವರ್ಷಗಳ ಕಾಲ ನನ್ನಲ್ಲಿ ಓದಿ ನಾನು ಅವನಿಗೆ ಎಷ್ಟರ ಮಟ್ಟಿಗೆ ತರಬೇತಿ ಕೊಟ್ಟಿನೋ ಗೊತ್ತಿಲ್ಲ. ಆದರೆ ಆ ಒಂದು ಸುಕೃತ ಪುಣ್ಯ ಅವನಿಗೆ ಮೊದಲಿನಿಂದಲೂ ಸಹ ಆ ಕ್ರೀಡಾ ಒಂದು ಲೋಕದೊಳಗೆ ಕ್ರೀಡಾ ಸ್ಪರ್ಧೆಯೊಳಗೆ ಭಾಗವಹಿಸತಕ್ಕಂಥದ್ದು ಇವತ್ತು ಪ್ರಪಂಚಕ್ಕೆ ಹಾನ. ಹಿರಿಯ ಸಾಹಿತಿ ಚನ್ನಣ್ಣ ವಾಲಿಕರ್ ಅವರು ಕಲಬುರಗಿನ ಕೃತ ಖಾಸಗಿ ಆಸ್ಪತ್ರೆಯಲ್ಲಿ ರವಿವಾರ ತಡರಾತ್ರಿ ನಿಧನರಾಗಿದ್ದಾರೆ. ಅಸೌಖ್ಯದಿಂದ ಬಳಲುತ್ತಿದ್ದ ಹಿರಿಯ ಸಾಹಿತಿ ಚನ್ನಣ್ಣ ವಾಲಿಕರ್ ಅವರು ಪತ್ನಿ, 2 ಪುತ್ರರು, ಓರ್ವ ಪುತ್ರಿ ಸಹಿತ ಅಪಾರ ಅಭಿಮಾನಿ ಬಳಗವನ್ನು ಅಗಲಿದ್ದಾರೆ. ಇಂದು ಮಧ್ಯಾಹ್ನ 3 ಗಂಟೆಗೆ ಜಿಲ್ಲೆಯ ಚಿತ್ತಾಪೋರ್ ಶಂಕರ್ ವಾಡಿಯಲ್ಲಿ ಅಂತ್ಯಕ್ರಿಯೆ ನಡೆಯಲಿದೆ ಎಂದು ಮೂಲಗಳು ತಿಳಿಸಿವೆ. ಕಾಗವಾಡ ಮತಕ್ಷೇತ್ರದ ಉಪಚುನಾವಣೆಯ ಪ್ರಚಾರಾರ್ಥವಾಗಿ ಶಿರಗುಪ್ಪಿ ಗ್ರಾಮಕ್ಕೆ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಬಿಎಸ್ ಯಡಿಯೂರಪ್ಪ ಆಗಮಿಸಿದ್ದಾರೆ. ಬಿಜೆಪಿ
ಅಧಿಕಾರಕ್ಕೆ ಬರಲು ಕಾರಣರಾದ ಶಾಸಕರು ಕ್ಷೇತ್ರಗಳಲ್ಲಿ ಚುನಾವಣೆ ಇದ್ದು ಗೆದ್ದು ಬರುವ ಎಲ್ಲಾ ಶಾಸಕರಿಗೆ ಮಂತ್ರಿ ಭಾಗ್ಯ ಸಿಗಲಿದೆ ಎಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಹೇಳಿದರು. ಕಾಗವಾಡ ಕ್ಷೇತ್ರದ ಶಿರಗುಪ್ಪಿಯಲ್ಲಿ ನಡೆದ ಬಿಜೆಪಿ ಸಮಾವೇಶ ಮುನ್ನ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಶಾಸಕರು ರಾಜೀನಾಮೆ ನೀಡಿದ್ದಕ್ಕಾಗಿ ನಾನು ಮುಖ್ಯಮಂತ್ರಿಯಾಗಿದ್ದೇನೆ. ಅವರಿಗೆ ಕೊಟ್ಟ ಮಾತು ಉಳಿಸಿಕೊಳ್ಳುವ ಜವಾಬ್ದಾರಿ ನಮ್ಮದು. ಅವರಿಗೆ ಅನ್ಯಾಯ ಆಗದಂತೆ ನೋಡಿಕೊಳ್ಳಲಾಗುವುದು, ಎಲ್ಲರನ್ನ ಮಂತ್ರಿ ಮಾಡಲಾಗುವುದು ಎಂದು ಹೇಳಿದರು. ಎಲ್ಲಾ 15 ಕ್ಷೇತ್ರಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳು ಆಯ್ಕೆ ಆಗಲಿದ್ದಾರೆ ಎಂಬ ವಿಶ್ವಾಸ ಇದೆ. ಮೊದಲನೇ ಹಂತದ ಪ್ರಚಾರ ಬಳಿಕ ಎರಡನೇ ಹಂತದಲ್ಲಿ ಮತ್ತೆ ಬೆಳಗಾವಿ ಜಿಲ್ಲೆಗೆ ಆಗಮಿಸಲಾಗುವುದು ಎಂದರು. ಈ ಹಿಂದಿನ ಸರ್ಕಾರದ ನಿರ್ಲಕ್ಷ್ಯದಿಂದಾಗಿ ಈ ಭಾಗದಲ್ಲಿ ಬಸವೇಶ್ವರ ಏತ ನೀರಾವರಿ ಯೋಜನೆ ಅನುಷ್ಠಾನಕ್ಕೆ ಹಿನ್ನಡೆಯಾಗಿದೆ. ಮುಂದಿನ ದಿನಗಳಲ್ಲಿ ಈ ಯೋಜನೆ ಪೂರ್ಣಗೊಳಿಸಲು ಪ್ರಯತ್ನ ಮಾಡಲಾಗುವುದು. ಜಿಲ್ಲೆಗಳಲ್ಲಿ ನದಿಗಳ ಪ್ರವಾಹದಿಂದ ಮುಳುಗಡೆಯಾದ ಪ್ರದೇಶಗಳಲ್ಲಿ ಸ್ಥಳಾಂತರಕ್ಕೆ ಕ್ರಮ ಕೈಗೊಳ್ಳಲಾಗುವುದು. ಇದಕ್ಕಾಗಿ ಅಗತ್ಯ ಭೂಮಿಯನ್ನ ಖರೀದಿಸಿ ನವ ನಿರ್ಮಾಣ ಮಾಡಿ ಸ್ಥಳಾಂತರಿಸಲಾಗುವುದು ಎಂದರು. ಮಾನ್ಯ ಲಕ್ಷ್ಮಣ ಸವದಿ ಅವರು ಇನ್ನು 3.5 ವರ್ಷ ಉಪ ಮುಖ್ಯಮಂತ್ರಿಗಳಾಗಿ ಮುಂದುವರಿತಾರೆ, ಅದರಲ್ಲಿ ಯಾವುದೇ ಅನುಮಾನ. ಆ ಜವಾಬ್ದಾರಿ ನಂದು. ಯಡಿಯೂರಪ್ಪ ಒಂದು ಸಾರಿ ಭರವಸೆಯನ್ನು ಕೊಟ್ಟ ಮೇಲೆ ಹಿಂದೆ ಸರಿದಂತ ಉದಾಹರಣೆ ಇಲ್ಲ, ಹಿಂದೆ ಸರಿಯುವ ಪ್ರಶ್ನೆನೂ ಇಲ್ಲ. ಇಲ್ಲಿ ಶ್ರೀಮಂತ್ ಪಾಟೀಲ್ ಅವರನ್ನು ಮಂತ್ರಿ ಮಾಡ್ತೇವೆ, ಅಥಣಿಯಲ್ಲಿ ಮಹೇಶ್ ಕಮಟಳ್ಳಿ ಅವರನ್ನು ಸಹ ಸಚಿವನಾಗಿ ಮಾಡ್ತೇವೆ. ಇದು ನನ್ನ ಭರವಸೆ. ಕೇಂದ್ರದ ನಾಯಕರ ಜೊತೆ ಮಾತಾಡ. ಕಾಳಗಿ ತಾಲೂಕಿನ ಕೋಡ್ಲಿ ವಡಿಯ ಹನುಮಾನ ದೇವಸ್ಥಾನದಲ್ಲಿ ಹರಕುಡ ಮತ್ತು ಹೊನ್ನಕಿರಣಿಗೆಯ ಶ್ರೀಗಳು ಕಳಸಾರೋಹಣಕ್ಕೆ ಚಾಲನೆ ನೀಡಿದರು. ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನ ಕೋಡ್ಲಿ ವರವಲಯದ ಬೆಟ್ಟದಲ್ಲಿ ಶನಿವಾರ ವಡೆಯ ಹನುಮಾನ್ ದೇವರ ಭವ್ಯ ದೇವಸ್ಥಾನವನ್ನು ಉದ್ಘಾಟಿಸಿದ ನಂತರ ಧರ್ಮ ಸಭೆಯ ಸಾನ್ನಿಧ್ಯ ವಹಿಸಿ ಅವರು ಆಶೀರ್ವಚನವನ್ನ ನೀಡಿದರು. 3 ಶತಮಾನಗಳ ಹಿಂದೆ ಇಲ್ಲಿನ ಬೆಟ್ಟದಲ್ಲಿ ಕಲ್ಲೊಂದು ಉದ್ಭವ ಮೂರ್ತಿಯಾಗಿ ಭಕ್ತರನ್ನು ಆಕರ್ಷಿಸಿದ ಸ್ಥಳವೇ ಈಗ ದೇವಸ್ಥಾನವಾಗಿ ನಿರ್ಮಾಣಗೊಂಡಿದೆ. ಇಲ್ಲಿಗೆ ಯಾರು ಭಯ ಭಕ್ತಿ ಶ್ರದ್ಧೆಯಿಂದ ನಡೆದುಕೊಳ್ಳುತ್ತಾರೋ ಅವರ ಎಲ್ಲ ಅಡ್ಡಿ ಆತಂಕಗಳನ್ನು ಹನುಮಂತ ದೂರ ಮಾಡಿ ಸುಖ ಶಾಂತಿ ನೆಮ್ಮದಿ ನೀಡಿ ಸದ್ಗತಿ ಕರುಣಿಸಬಲ್ಲನು ಎಂದು ನುಡಿದರು. ದೇವಸ್ಥಾನದ ಮೆಟ್ಟಿಲುಗಳನ್ನು ಉದ್ಘಾಟಿಸಿ ಆಶೀರ್ವಚನ ನೀಡಿದ ಹೊನ್ನಕಿರಣಿಗೆಯ ರಾಜೇಟೇಶ್ವರ ಮಠದ ಪೀಠಾಧಿಪತಿ ಪೂಜ್ಯ ಚಂದ್ರಗುಂಡ ಶಿವಾಚಾರ್ಯರು, ಪ್ರಕೃತಿ ಸಂಸ್ಕೃತಿಗೆ ಹೆಸರಾದ ಒಡೆಯ ಹನುಮಂತ ದೇವಸ್ಥಾನದ ನಿರ್ಮಾಣಕ್ಕೆ ಹಗಲಿರುಳು ಶ್ರಮಿಸಿದ ಕೋಡ್ಲಿ ಭಕ್ತರ ಕೀರ್ತಿ ಈಗ ಎಲ್ಲೆಡೆ ವ್ಯಾಪಿಸಿದೆ ಎಂದರು. ಅಧ್ಯಕ್ಷತೆ ವಹಿಸಿದ ಕ್ಷೇತ್ರದ ಶಾಸಕ ಡಾ ಅವಿನಾಶ್ ಜಾಧವ್, ಮುಖಂಡ ಸುಭಾಷ್ ರಾಠೋಡ್ ಮಾತನಾಡಿದರು. ಭರತನೂರು ವಿರಕ್ತ ಮಠದ ಪೂಜ್ಯ ಚಿಕ್ಕ ಗುರುನಂಜೇಶ್ವರ ಸ್ವಾಮೀಜಿ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷೆ ಸುವರ್ಣ ಹನುಮಂತರಾವ್ ಮಾಲಾಜಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಲ್ಲಮ್ಮ ದೊಡ್ಡಮನಿ, ತಾಲೂಕಾ ಪಂಚಾಯಿತಿ ಸದಸ್ಯೆ ಗೌರಮ್ಮ ಚೇಂಗಂಟ, ಜಿಲ್ಲಾ ಪಂಚಾಯಿತಿ ಸದಸ್ಯ ಶಿವಶರಣಪ್ಪ ಶಂಕರ್, ದೇವಸ್ಥಾನದ ಸೇವಾ ಸಮಿತಿ ಅಧ್ಯಕ್ಷ ರಾಮಲಿಂಗಾರೆಡ್ಡಿ ದೇಶ್ಮುಖ್, ಉಪಾಧ್ಯಕ್ಷ ಮೋಹನ್ ಓಂಕಾರ್, ಕಾರ್ಯದರ್ಶಿ ಸೂರ್ಯಕಾಂತ್ ಪೆದ್ದಿ, ಮುಖಂಡ ಶರಣಪ್ಪ ತಳವಾರ್, ಸಿದ್ದಪ್ಪ ಪೆದ್ದಿ, ಸಂಗಾರೆಡ್ಡಿ ಅನಂತರೆಡ್ಡಿ, ಬಸವರಾಜ್ ಪಾಟೀಲ್, ಹನುಮಂತರಾವ್ ಬೇಮಳಗಿ, ಬಸವರಾಜ್ ಕರಕಮುಕಳಿ, ಸಿದ್ದಪ್ಪ ಪಾರೇಶ್, ಗುಂಡಪ್ಪ ಮಾಳಗಿ ವೇದಿಕೆಯಲ್ಲಿ ಇದ್ದರು. ಇದಕ್ಕೂ ಮುನ್ನ ಸ್ಥಳೀಯ ಹಿರೇಮಠದ ಬಸವಲಿಂಗ ಶಿವಾಚಾರ್ಯರು ದೇವಸ್ಥಾನದಲ್ಲಿ ಶಾಶ್ವತ ರುದ್ರಾಭಿಷೇಕಕ್ಕೆ ಚಾಲನೆಯನ್ನ ನೀಡಿದರು. ಹೋಮ ಪ್ರಸಾದ ವಿತರಣೆ ಜರುಗಿತು. ಮಲ್ಲಿಕಾರ್ಜುನ್ ದೇವಸ್ಥಾನದಿಂದ ವಾದ್ಯ ಮೇಳಗಳ ಜಿಂಕಾರದೊಂದಿಗೆ ನೂತನ ಕಳಸದ ಭವ್ಯ ಮೆರವಣಿಗೆ ಸಾಗಿ ಬಂತು. ಮಹಿಳೆಯರು ಕುಂಭ ಕಳಶ ಹೊತ್ತು ಮೆರವಣಿಗೆಯಲ್ಲಿ ಸಾಗಿದರು. ಕೂಡ ತಾವೆಲ್ಲ ಪ್ರೀತಿಯಿಂದ ಕುಂತೀರಿ, ಯಾಕಂದ್ರ ಎಲ್ಲಾ ಕಾಳುಗಳು ಗಟ್ಟಿರಲ್ಲ. ನಮ್ಮ ತಾಯಿದಾರ ಕುಂತ ನೋಡ್ರಿ, ಯಾಕಂದ್ರೆ ನೀವು ಹೆಂಗೆ ಕಾಣ್ಲತ್ತೀರ ಅಂದ್ರೆ ನಮಗೆ ಸಾಮಾನ್ಯ ಸೀರೆ ಉಟ್ಕೊಂಡು ಒಬ್ಬ ಹೆಣ್ಮಕ್ಳಂಗೆ ಕಾಣ್ಲತ್ತಿಲ್ಲ ನೀವು. ನಮಗೆ ಎಲ್ಲ ತಾಯಿಯಂದ್ರು ಹೆಂಗೆ ಕುಂತಾರೆ ನೋಡ್ರಿ, ಎಷ್ಟು ಗಂಟೆ ಆಗ್ಯದ? 7:30 ಆಗ್ಯದ. 2:00-3:00 ಇಲ್ಲಿಗೆ ಬಂದಿರಿ ನೀವು. ಎಲ್ಲ ತಾಯಿಯಂದ್ರೆ ಪ್ರೀತಿಯಿಂದ ಕುಂತೀರಿ. ನೀವೆಲ್ಲ ನಮಗೆ ಹೆಂಗೆ ಕಾಣ್ತೀರಿ ಅಂದ್ರೆ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಚಿದ್ದ ಮಲ್ಲಿಕಾರ್ಜುನ ಹಾಗೆ ತುಳಜಾಪುರದ ಅಂಬಾಭವಾನಿಯ ರೂಪದಲ್ಲಿ ನೀವೆಲ್ಲ ನಮಗೆ ಕಾಣ್ತಾ ಇದ್ದೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ನಮ್ಮ ಪೂಜರಿಬ್ಬರು ಇನ್ನೂ ಮಾತಾಡೋರಿದ್ದಾರೆ. ಕೋಡ್ಲಿ ಶ್ರೀಗಳನ್ನು ಕೂಡ ಆಡಬಹುದು. ನಮ್ಮ ಕಿರಡಿಗಿ ಶ್ರೀಗಳು, ಭರತನೂರು ಶ್ರೀಗಳು ಆಶೀರ್ವಚನ ಮುಗಿಯುವವರೆಗೆ ಇದೊಂದು ಇದನ್ನು ತಪಸ್ಸು ಅಂತ ತಿಳ್ಕೊಂಡು ಬಹಳ ಪ್ರೀತಿಯಿಂದ ಅವರು ಎಲ್ಲ ಆಶೀರ್ವಚನ ಮುಗಿಯುವವರೆಗೆ ಕೂಡ್ತೀರಿ ಅನ್ನೋಂಥ ವಿಶ್ವಾಸ ಇದೆ. ಯಾಕೆ ಮೊದಲು ಮಾತಾಡಿದೆ ಅಂದ್ರೆ, ನಮ್ಮ ಬಸವ ಕಲ್ಯಾಣದಾಗ 11 ಗಂಟೆ ಕಾರ್ಯಕ್ರಮ ಪ್ರಾರಂಭ ಆದ ಅನುಭವ ಮಂಟಪ ಉತ್ಸವ ಇಲ್ಲೇ ನಮ್ಮ ಕಲಬುರಗಿ ಜಿಲ್ಲೆ ಚಿತ್ತಾಪುರ ತಾಲೂಕಿನೊಳಗೆ ಒಂದು ಸಣ್ಣ ಹಳ್ಳಿ ಅದ. ಇವತ್ತು ಭಾರತ ದೇಶದೊಳಗೆ ನ್ಯಾಯಾಂಗದೊಳಗೆ ಹಿಂದೂ ನ್ಯಾಯಕ್ಕೆ ಜಜ್ಮೆಂಟ್ ಕೊಡಬೇಕಾದ್ರೆ ಅಲ್ಲೊಬ್ಬ ಕವಿ, ಒಬ್ಬ ದಾರ್ಶನಿಕ ಮಿತಾಕ್ಷರ ಅನ್ನುವಂಥ ಒಂದು ಗ್ರಂಥವನ್ನು ಬರೆದಿರುವುದರಿಂದಲೇ
ಆ ಒಂದು ಆಧಾರ ಇಟ್ಟುಕೊಂಡೇ ಇವತ್ತು ವಿಜ್ಞಾನೇಶ್ವರ ಆ ಆಧಾರ ಇಟ್ಟುಕೊಂಡು ಆ ಗ್ರಂಥಕ್ಕೆ ಆ ಗ್ರಂಥದಿಂದಲೇ ಜಜ್ಮೆಂಟ್ ಕೊಡುವಂಥ ಒಂದು ಉತ್ಕೃಷ್ಟವಾಗಿರುವಂಥ ಕೊಡುಗೆ ಈ ಕಲಬುರಗಿ ಜಿಲ್ಲೆಯದ್ದು. ಹೆಮ್ಮೆ ಪಟ್ಕೋತೀವಿ ನಾವು, ಪಟ್ಕೊಳ್ಬೇಕು. ಯಾಕೆ ಕೂಡಲಿ ಅಪ್ಪ ಅವ್ರ ಪಾದಕಮಲಕ್ಕೆ ಕೋಟಿ ಕೋಟಿ ನಮನ ಸಲ್ಲಿಸುತ್ತಾ ವೇದಿಕೆ ಮೇಲೆ ಆಸೀನಾಗಿರುವ ಶರಣಪ್ಪ ತಲವಾರ್ ಅವರೇ, ಶರಣು ಮೆಡಿಕಲ್ ಅವರೇ, ಸುಭಾಷ್ ರಾಥೋಡ್ ಅವರೇ, ರಾಮರೆಡ್ಡಿ ದೇಶ್ಮುಖ್ ಅವರೇ, ಗೌಡಮ್ಮ ಚೇಂಗ್ಟಿ ಅಮ್ಮ ಅವರೇ, ಚಂದ್ರಶೇಖರ್ ಹರ್ಸೂರ್ ಅವರೇ, ಶ್ರೀಮಂತ್ ಕಟ್ಟಿಮನಿ ಅವರೇ, ವಿಜಯಕುಮಾರ್ ಅವರೇ, ಚಂದ್ರಶೆಟ್ಟಿ ಜಾಧವ್ ಅವರೇ, ದೇವಸ್ಥಾನ ಸಮಿತಿಯ ಮೋಹನ್ ಓಂಕಾರ್ ಅವರೇ, ಮಲಿನಾಥ್ ಕೋಲ್ಕುಂದಿ ಅವರೇ, ಸೂರ್ಯಕಾಂತ್ ಪೆದ್ದಿ ಅವರೇ, ಸಿದ್ದಪ್ಪ ಪೆದ್ದಿ ಅವರೇ, ಸಂಗಾರೆಡ್ಡಿ ಅವರೇ, ಬಸವರಾಜ್ ಪಾಟೀಲ್ ಅವರೇ, ಹನುಮಂತರಾವ್ ಭೀಮಳಗಿ ಅವರೇ, ಬಸವರಾಜ್ ಅವರೇ. ಇದಾಗಿದ್ದ ವಿತನ ಸುದ್ದಿ ಜಂಕ್ಷನ್. ಹೀಗೆ ನೋಡ್ತಾ ಇರಿ.